ಹೀಗೆ ಡಬಲ್ ಇಂಜಿನ್ ಸರ್ಕಾರ ಯಾವ ರೀತಿಯಲ್ಲಿ ಅನುಕೂಲ ಮಾಡಿದೆ ಅಂತಕಂತದ್ದು ನಿಮಗೆ ಮುಂಚಿನಿಂದಲೂ ಹೇಳ್ತಾನೆ ಬಂದಿದ್ದೀನಿ ಅಧ್ಯಕ್ಷರೇ ಈಗ 9 ಏರ್ಪೋರ್ಟ್ ಗಳು ಅದು ರಾಯಚೂರಿನಲ್ಲಿ ಇರಬಹುದು ವಿಜಯಪುರದಲ್ಲಿ ಇರಬಹುದು ಕಾರವಾರದಲ್ಲಿ ಇರಬಹುದು ಶಿವಮೊಗ್ಗದಲ್ಲಿ ಇರಬಹುದು ಹಾಸನದಲ್ಲಿ ಇರಬಹುದು ಶಿಲಿಂಗೇಗೌಡರೆ ಹಾಸನದಲ್ಲಿ ಹಾಸನದಲ್ಲಿ ಇರಬಹುದು ಗದಗಲಿಯ ಇಲ್ಲಪ್ಪ ನೀವು ಪಕ್ಕ ನೀವು ಹುಬ್ಬಳ್ಳಿ ಧಾರವಾಡ ಪಕ್ಕದಾಗೆ ಇದ್ದೀರಿ ನೀವು ಇದಲ್ಲದಲ್ಲೇನೆ ಏರ್ ಸ್ಟ್ರಿಪ್ ಈಗ ಏರ್ ಸ್ಟ್ರಿಪ್ ನಿರ್ಮಾಣಕ್ಕೆ ಇರಬಹುದು ಉಡಾನ್ ಯೋಜನೆಯಲ್ಲಿ ಬೀದರ್ನ ಸೇರಿಸಿ ಕಲಬುರಗಿಯನ್ನು ಸೇರಿಸಿ ಬಳ್ಳಾರಿಯನ್ನು ಸೇರಿಸಿ ಉಡಾನ್ ಯೋಜನೆಯಲ್ಲಿ ಮೈಸೂರನ್ನ ಸೇರಿಸಿ ಹವಾಯಿ ಚಪ್ಪಲಿ ಹಾಕ್ದವನು ಹವಾಯಿ ಅಡ್ಡೆಯಲ್ಲಿ ಓಡಾಡಬೇಕು ಅಂದ್ರೆ ವಿಮಾನದಲ್ಲಿ ಓಡಾಡಬೇಕು ಅನ್ನುವಂತ ಪ್ರಧಾನಮಂತ್ರಿಗಳ ಕನಸೇನಿದೆ ಆ ಕನಸು ನನಸಾಗ್ತಾ ಇದೆ ಇವತ್ತು ನೀವು ಗಮನಿಸಬಹುದು ಬೇರೆ ಬೇರೆ ಭಾಗದ ಕಟ್ಟಡ ಕಾರ್ಮಿಕರು ಕೂಡ ಬೆಂಗಳೂರಿಗೆ ಬರೋರು ವಿಮಾನದಲ್ಲಿ ಬರ್ತಾರೆ ಅದು ಆಗಿರುವಂತ ಬದಲಾವಣೆಗಳ ಬದಲಾವಣೆ ಅಧ್ಯಕ್ಷರೇ ಈ ರೀತಿ ಹೊಸ ಬದಲಾವಣೆಗೆ ದಿಕ್ಕು ಕೊಡುವಂತ ಕೆಲಸವನ್ನ ಹೊಸ ದಿಕ್ಕು ಕೊಡುವಂತ ಕೆಲಸವನ್ನ ಡಬಲ್ ಇಂಜಿನ್ ಸರ್ಕಾರ ಮಾಡಿದೆ ಈ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಒಂದಕ್ಕೊಂದು ಹೊಂದಾಣಿಕೆ ಇರುತ್ತೆ ಅಕಸ್ಮಾತ್ ಇಲ್ಲದೆ ಇದ್ರೆ ಏನಾಗುತ್ತೆ ಎತ್ತಿಯರಿಗೆ ಕೋಣ ನೀರಿಗೆ ನೀವು ನೋಡೇ ಇದ್ದೀರಿ ಒಂದು ಪಕ್ಷಕ್ಕೆ ಮೆಜಾರಿಟಿ ಬರದೇ ಇದ್ರೆ ಏನಾಗುತ್ತೆ ಅದು ಅನುಭವಿಸಿದ್ವಿ ಕರ್ನಾಟಕ ಒಂದು ಪಕ್ಷಕ್ಕೆ ಮೆಜಾರಿಟಿ ಬರದೇ ಇದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಕರ್ನಾಟಕ ಅನುಭವಿಸಿದೆ ಆ ಕೆಟ್ಟ ಪರಿಸ್ಥಿತಿ ಯಾವತ್ತೂ ಬರಬಾರದು ಯಾವತ್ತೂ ಬರಬಾರದು ಅಂತ ಹೇಳಿದ್ರೆ ಡಬಲ್ ಇಂಜಿನ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬೇಕು ಒಂದು ಪಕ್ಷ ಕ್ಲಿಯರ್ ಮೆಜಾರಿಟಿ ಬರಬೇಕು ಆ ಬರುವಂತೆ ಆಗಬೇಕು ಅನ್ನೋದು ಅನ್ನೋ ಕಾರಣಕ್ಕೋಸ್ಕರನೇ ರಿಪೋರ್ಟ್ ಕಾರ್ಡ್ ಅನ್ನ ಜನರ ಮುಂದಿಡುವಂತ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷರೇ ಆ ರೀತಿ ರಿಪೋರ್ಟ್ ಕಾರ್ಡ್ ಅನ್ನ ಮುಂದಿಡುವಂತ ಕೆಲಸ ಮಾಡ್ತಾ ಇದೀವಿ ಈಗ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಮಳೆಗಾಲದಲ್ಲಿ ಅದಿನ್ನು ಕೆಲಸ ಇನ್ನು ಪೂರ್ಣಗೊಂಡಿರಲಿಲ್ಲ ಹೈವೇಲೆಲ್ಲ ನೀರು ತುಂಬಿಕೊಳ್ತು ಬಹಳ ಜನ ಅದನ್ನ ಟೀಕೆ ಮಾಡಿದ್ರು ಟೀಕೆ ಮಾಡಿದವರು ಈಗ ಉದ್ಘಾಟನೆಗೆ ಸಿದ್ಧವಾಗಿದೆ ಯಾರು ಟೀಕೆ ಮಾಡ್ತಿದ್ದವರು ಈಗ ಕ್ರೆಡಿಟ್ ಮೈಸೂರು ಎಂಪಿಗೆ ಹಾಕೊಡ್ಬೇಕು ಅಂತ ಪೈಪೋಟಿ ಶುರು ಮಾಡಿದ್ದಾರೆ ಒಬ್ರು ಮಾಜಿ ಲೋಕೋಪಯೋಗ ಸಚಿವರು ನನ್ನ ಕಾಲದಲ್ಲಿ ಮಾಡಿಸಿದ್ದು ಅಂತ ಹೇಳಿದ್ರು ಇನ್ನೊಬ್ರು ಇನ್ನು ಮತ್ತೊಂದು ಕ್ರೆಡಿಟ್ ಹೇಳಿದ್ರು ಕ್ರೆಡಿಟ್ ಅವರು ಬಿಜೆಪಿ ಸರ್ಕಾರ ಕೊಡಕ್ ತಯಾರಿಲ್ಲ ಕ್ರೆಡಿಟ್ ಬಿಜೆಪಿ ಸರ್ಕಾರಕ್ಕೆ ಒಬ್ರು ಪ್ರಸ್ತಾವನೆ ನಾನು ಕಳಿಸ್ಕೊಟ್ಟಿದ್ದೆ ಅಂದ್ರು ಇನ್ನೊಬ್ರು ಗಡ್ಕರಿ ಅವರನ್ನು ಕರೆಸಿ ಸಂಸ್ಥಾಪನೆ ಮಾಡಿಸಿದ್ ನಾನು ಅಂದ್ರು ಆದ್ರೆ ಕ್ರೆಡಿಟ್ ಬಿಜೆಪಿ ಕೊಡಬೇಕು ಅಂದಾಗ ಹಿಂದೆ ಮುಂದೆ ನೋಡ್ತಾರೆ ಕಾಂಪ್ಲಿಮೆಂಟ್ಸ್ ಇಲ್ಲ ಕಂಪ್ಲೇಂಟ್ ಮಾತ್ರ ಬಿಜೆಪಿ ಮೇಲೆ ಕಾಂಪ್ಲಿಮೆಂಟ್ಸ್ ಮಾತ್ರ ಇಲ್ಲ ಇದು ಮನಸ್ಥಿತಿ ಅಧ್ಯಕ್ಷರೇ ನೀವು ಡಬಲ್ ಇಂಜಿನ್ ಸರ್ಕಾರದ ಲಾಭ ಏನು ಅನ್ನೋದನ್ನ ನಾನು ರವಿಗೌಡ್ರೆ ಈ ಮೈಸೂರು ಎಕ್ಸ್ಪ್ರೆಸ್ ಕಾರಿಡಾರ್ ರೋಡ್ ಚೆನ್ನಾಗಿದೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆದ್ರೆ ಕೆಲವು ಕಡೆ ಚೆನ್ನಾಗಿ ಮಾಡ್ತಾ ಇಲ್ಲ ಒಂದು ಕಂಪ್ಲೇಂಟ್ ಕ್ವಾಲಿಟಿ ಇಲ್ಲ ಎರಡನೇದಾಗಿ ಶೌಚಾಲಯ ನಿರ್ಮಾಣ ಮಾಡಲಿಲ್ಲ ನೀನು ಬೆಂಗಳೂರಲ್ಲಿ ಹತ್ತಿ ಮೈಸೂರು ಇಳಿಯೋಷ್ಟೊತ್ತಿಗೆ 1:90 ನಾವು ಹೋಗ್ಬೋದು ಅಂತ ನೀವು ಹೇಳಿದಿರಾ ಒಂದು 10-15 ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು ಒಂದು ಫಲಾಹಾರ ಮಂದಿರ ಇಲ್ಲ ಒಂದು ಶೌಚಾಲಯ ಇಲ್ಲ ರೋಡಲ್ಲಿ ನಿಂತ್ಕೊಂಡು ಮಲಮೂತ್ರ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಎಲ್ಲಿ ಮಾಡಿದೀರಿ ಅದನ್ನ ಹಾಗಾದ್ರೆ ಮೂಲಭೂತ ಸೌಕರ್ಯಗಳೇ ಬೇಡ ಎಕ್ಸ್ಪ್ರೆಸ್ ಹೈವೇ ಅಂತ ಹೇಳ್ತೀರಾ ಅದಕ್ಕೆ ಮೂಲಭೂತ ತಕ್ಕಂತೆ ಮೂಲಭೂತ ಸೌಕರ್ಯಗಳನ್ನು ಎಲ್ಲಿ ಒದಗಿಸಿದೀರಾ ದಿನ ಬೆಳಗ್ಗೆ ನಾವು ಅಲ್ಲೇ ಓಡಾಡ್ತಾ ಇದೀವಿ ಮೂತ್ರ ಮಾಡಕ್ ಜಾಗ ಇಲ್ಲ ಅಲ್ಲಿ ತಿಂಡಿ ತಿನ್ನಕ್ ಜಾಗ ಇಲ್ಲ ಮೊದಲೇ ಚನ್ನಪಟ್ಟಣ ರಾಮನಗರ ಮದ್ದೂರು ಇಲ್ಲೆಲ್ಲ ಇಳ್ಕೊಬೇಕು ಮಂಡ್ಯದಲ್ಲಿ ಅಂದ್ರೆ ಅದ್ರ ಪಾಡು ಹೇಳ್ತಿರೋದು ಅಂತ ಪರಿಸ್ಥಿತಿ ಅಲ್ಲೆಲ್ಲ ಮುಂದೆ 10 ಕಿಲೋಮೀಟರ್ ಹೋಗ್ಬೇಕು ಅಲ್ಲಿಂದ ಡಿವಿಎಸ್ ಅನ್ ತಗೊಂಡ್ ಮತ್ತೆ ವಾಪಸ್ ಬರಬೇಕು ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ಆಮೇಲೆ ಕ್ವಾಲಿಟಿಯಾಗಿ ಮಾಡಿಲ್ಲ ಸರಿಯಾಗಿ ಮಾಡಕ್ ಹೇಳಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸಕ್ ಹೇಳಿ ಸರ್ಕಾರಕ್ಕೆ ಇನ್ನುಮೇ